ಬೆಂಗಳೂರಿನಲ್ಲೊಂದು ಬೇಭತ್ಸ ಕೊಲೆ ಪ್ರಕರಣ ಬೆಳಕಿಗೆ. ಮನೆಯಲ್ಲಿ ವ್ಯಕ್ತಿಯನ್ನ ತುಂಡು ತುಂಡಾಗಿ ಕತ್ತರಿಸಿದ ಪಾಪಿ ಕೊಲೆ ಮಾಡಿ ಮೃತದೇಹದ ತುಂಡುಗಳನ್ನ ಮೋರಿಗೆ ಎಸೆದವರು ಕಿರಾತಕ. ಮೂರು ದಿನದಿಂದ ಹುಡುಕುತ್ತಿದ್ರು ಇನ್ನು ಪತ್ತೆಯಾಗದ ಮೃತದೇಹ. ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೇಭತ್ಸ ಕೃತ್ಯ. ಕೆವಿ ಶ್ರೀಕಾಂತ್ 34 ವರ್ಷ ಕೊಲೆಯಾದ ದುರ್ದೈವಿ. ಮಾಧವ್ ರಾವ್ ಎಂಬವನೇ ಕೊಲೆ ಮಾಡಿರುವ ಆರೋಪಿ. ಸಂಪಿಗೆಹಳ್ಳಿ ಪೊಲೀಸರಿಂದ ಭಯಾನಕ ಕೊಲೆಯ ಕೃತ್ಯ ಬಯಲಿಗೆ. ಅಷ್ಟಕ್ಕೂ ಆಗಿದ್ದೇನು, ಬಸವೇಶ್ವರ ನಗರದಲ್ಲಿರೋ ಮಾರ್ಗದರ್ಶಿ ಚಿಟ್ ಫಂಡ್ ನಲ್ಲಿ ಡೆವಲಪ್ಮೆಂಟ್ ಆಫೀಸರ್ ಆಗಿದ್ದ ಶ್ರೀಕಾಂತ್ ದಣಿ ಸಂದ್ರದ ಆಂಜನಾದ್ರ ಲೇಔಟ್ ನಲ್ಲಿ ವಾಸವಿತ. ಶ್ರೀಕಾಂತ್ ಮೇ 8 ಬೆಳಿಗ್ಗೆ ಮನೆಯಿಂದ ಹೊರಹೋಗಿದ್ದ. ಶ್ರೀಕಾಂತ್ ಮನೆಗೆ ವಾಪಸ್ ಆಗಿರಲಿಲ್ಲ. ಶ್ರೀಕಾಂತ್ ನಾಪತ್ತೆ ಬಗ್ಗೆ ಮೇ 29 ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಗೆ ಪತ್ನಿ ದೂರು ನೀಡಿದ್ರು. ಈ ಪ್ರಕರಣದ ಬಗ್ಗೆ ತನಿಖೆ ನಡೆಸಿದ ಪೊಲೀಸರಿಗೆ ಶ್ರೀಕಾಂತ್ ಮೇ 28 ಮಾಧವ್ ರಾವ್ ಮನೆಗೆ ಹೋಗಿರೋದು ಪತ್ತೆಯಾಗಿತ್ತು. ಕೆಆರ್ಪುರ್ನ ವಿಜಯಪುರದಲ್ಲಿರೋ ಮಾಧವ್ ರಾವ್ ಮನೆಗೆ ಹೋಗಿರೋದು ಪತ್ತೆ. ಮನೆಯ ಸಿಸಿಟಿವಿಯಲ್ಲಿ ಮಾಧವ್ ರಾವ್ ಮನೆಗೆ ಶ್ರೀಕಾಂತ್ ಎಂಟ್ರಿ ಆಗಿರೋದು ಪತ್ತೆ. ಆದ್ರೆ ಶ್ರೀಕಾಂತ್ ಮನೆಯಿಂದ ಹೊರಗೆ ಹೋಗುವುದು ರೆಕಾರ್ಡ್ ಆಗಿರಲಿಲ್ಲ. ಜೊತೆಗೆ ಮನೆಯ ಒಳಗಡೆ ಪರಿಶೀಲನೆ ನಡೆಸಿದಾಗ ರಕ್ತದ ಕಲೆಗಳು ಪತ್ತೆಯಾಗಿದ್ವು. ಇದರಿಂದ ಮಾಧವ್ ರಾವ್ ಬಗ್ಗೆ ವಿಚಾರಿಸಿದಾಗ ಆತನು ನಾಪತ್ತೆಯಾಗಿದ್ದ ಬಳಿಕ ಆಂಧ್ರದಲ್ಲಿ ಮಾಧವ್ ರಾವ್ ಪತ್ತೆ ಮಾಡಿ ಕರೆತಂದ ಪೊಲೀಸರು. ಪೊಲೀಸರ ವಿಚಾರಣೆ ವೇಳೆ ಅಸಲಿ ಕತೆ ತೆರೆದಿಟ್ಟ ಮಾಧವ್ ರಾವ್. ಮಾಧವ್ ರಾವ್ ಮತ್ತು ಶ್ರೀಕಾಂತ್ಗೆ 2 ವರ್ಷದಿಂದ ಪರಿಚಯ ಇತ್ತು. ಶ್ರೀಕಾಂತ್ ಬಳಿ ಮಾಧವ್ ರಾವ್ 5 ಲಕ್ಷ ರೂಪಾಯಿ ಹಣದ ಚೀಟಿ ಹಾಕಿದ್ದ. ಈ ಚೀಟಿ ಹಣದ ವಿಚಾರಕ್ಕೆ ಇಬ್ಬರ ನಡುವೆ ಗಲಾಟೆಯಾಗಿತ್ತು. ಚೀಟಿ ಹಣ ವಾಪಸ್ ಕೊಡುವಂತೆ ಒತ್ತಾಯ ಮಾಡಿದ್ದ ಶ್ರೀಕಾಂತ್. ಅಷ್ಟಲ್ಲದೆ ಮಾಧವ್ ರಾವ್ ಪತ್ನಿ ಜೊತೆ ಶ್ರೀಕಾಂತ್ ಅಕ್ರಮ ಸಂಬಂಧ ಇತ್ತು. ಹೀಗಿರುವಾಗ ಮೇ 28 ಬೆಳಗ್ಗೆ ಮಾಧವ್ ರಾವ್ ಮನೆಗೆ ಬಂದಿದ್ದ ಶ್ರೀಕಾಂತ್, ಈ ವೇಳೆ ಮನೆಯಲ್ಲಿ ಇಬ್ಬರಿಗೂ ಹಣದ ವಿಚಾರಕ್ಕೆ ಗಲಾಟೆಯಾಗಿದೆ. ಬಳಿಕ ಮಾಧವ್ ರಾವ್ ಮನೆಯಲ್ಲಿದ್ದ ಜಾಕ್ರಾಟ್ನಿಂದ ಶ್ರೀನಾಥ ತಲೆಗೆ ಹೊಡೆಸಿದ್ದ. ಕುಸಿದು ಬಿದ್ದ ಶ್ರೀಕಾಂತ್ ದೇಹವನ್ನ ಮಚ್ಚಿನಿಂದ ತುಂಡು ತುಂಡಾಗಿ ಕತ್ತರಿಸಿದ ಮಾಧವ ರಾವ್ ಸಾಕ್ಷಿ ನಾಶ ಮಾಡಲು ಮೃತ ದೇಹವನ್ನ 3 ಪ್ಲಾಸ್ಟಿಕ್ ಚೀಲದಲ್ಲೇ ತುಂಬಿದ್ದ. ಬಳಿಕ ಮೊದಲಿಗೆ 1 ಬ್ಯಾಗ್, ನಂತರ 2 ಬ್ಯಾಗ್ಗಳಲ್ಲಿ ಮೃತದೇಹದ ತುಂಡುಗಳನ್ನ ಬೆಳತೂರು ಬಳಿಯ ಮೋರಿಯಲ್ಲಿ ಹಾಕಿದ್ದ. ನಂತರ ತನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಶ್ರೀಕಾಂತ್ ಆಂಧ್ರಪ್ರದೇಶಕ್ಕೆ ಎಸ್ಕೇಪ್ ಆಗಿದ್ದ. ಸದ್ಯ ಪ್ರಕರಣ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಗೆ ವರ್ಗಾವಣೆ. ಕೊಲೆ ಮಾಡಿದ ಸ್ಥಳ ರಾಮಮೂರ್ತಿ ನಗರ ಠಾಣೆ ವ್ಯಾಪ್ತಿಗೆ ಬರುವ ಹಿನ್ನೆಲೆ ವರ್ಗಾವಣೆ. ರಾಮಮೂರ್ತಿ ನಗರ ಪೊಲೀಸರಿಂದ ಕೊಲೆ ಮತ್ತು ಸಾಕ್ಷಿ ನಾಶ ರೈಡ್ ಕೇಸ್ ದಾಖಲು. ರಾಮಮೂರ್ತಿ ನಗರ ಪೊಲೀಸರಿಂದ ಶ್ರೀಕಾಂತ್ ಮೃತದೇಹದ ತುಂಡುಗಳಿಗೆ ಹುಡುಕಾಟ. ಕಳೆದ 3 ದಿನದಿಂದ ಹುಡುಕಾಡುತ್ತಿರುವ ಪೊಲೀಸರು ಆದರೆ ಮೋರಿಯಲ್ಲಿ ಮೃತದೇಹದ ತುಂಡುಗಳು ಕೊಚ್ಚಿಕೊಂಡು ಹೋಗಿರುವ ಸಾಧ್ಯತೆ. ಮೃತದೇಹ ಹುಡುಕಲು ಮಂಗಳೂರಿನಿಂದ ನುರಿತರನ್ನ ಕರೆಸಿದ್ರೂ ಸಿಕ್ಕಿಲ್ಲ. 4 ಅಂತಸ್ತಿನ ಕಟ್ಟಡದ ಗ್ರೌಂಡ್ ಫ್ಲೋರ್ ನಲ್ಲಿದ್ದ ಮಾಧವ್ ರಾವ್ ಮನೆ ಮೂಲತಃ ಆಂಧ್ರಪ್ರದೇಶದ ವಾರದ. ಮಾಧವ್ ರಾವ್ ಕುಟುಂಬ ಹೆಂಡತಿ ಇಬ್ಬರು ಮಕ್ಕಳ ಜೊತೆ ವಾಸವಿತ. ಮಾಧವ್ ರಾವ್ ಕಳೆದ 4 ವರ್ಷದಿಂದ ಇದೇ ಮನೆಯಲ್ಲಿ ವಾಸವಿತ. ಟ್ರಾವೆಲ್ ಬಿಸ್ನೆಸ್ ಮಾಡಿಕೊಂಡಿದ್ದ ಮಾಧವ್ ರಾವ್ ಕೊಲೆ ನಡೆದ ದಿನ ಒಬ್ಬ ಮಗ ಮಾತ್ರ ಮನೆಯಲ್ಲಿದ್ದ. ಹೆಂಡತಿಯನ್ನ ಮುಂಚೆಗೆ ಊರಿಗೆ ಕಳಿಸಿದ ಶ್ರೀನಾಥ್ ಮನೆಗೆ ಬಂದಾಗ ಮಗನನ್ನ ಆಚೆ ಕಳಿಸಿದ. ಬಳಿಕ ಚೇರ್ ಮೇಲೆ ಕೂತಿದ್ದ ಶ್ರೀನಾಥ್ ತಲೆಗೆ ಜಾಕ್ ರಾಡ್ ನಿಂದ ಹೊಡೆದಿದ್ದ. ನಂತರ ಬಾತ್ರೂಮ್ ನಲ್ಲಿ ಶ್ರೀನಾಥ್ ಎಳೆದುಕೊಂಡು ತುಂಡು ತುಂಡಾಗಿ ಕತ್ತರಿಸಿದ ಮೃತದೇಹವನ್ನ ಪ್ಲಾಸ್ಟಿಕ್ ಚೀಲಗಳಲ್ಲಿ ತುಂಬಿದ್ದ. ಮಧ್ಯರಾತ್ರಿ ತನ್ನದೇ ಬೈಕ್ ನಲ್ಲಿ ಕವರ್ ನಲ್ಲಿ ತೆಗೆದುಕೊಂಡು ಹೋಗಿ ಎಸೆದಿದ್ದ. ವೇದಮೂರ್ತಿ, NKS TV4 ನ್ಯೂಸ್. ರಾಮಮೂರ್ತಿ ನಗರ ವ್ಯಾಪ್ತಿಯಲ್ಲಿ 4ನೇ ತಾರೀಕು 302-201 ಕೇಸ್ ರಿಜಿಸ್ಟರ್ ಆಗಿದೆ. ಈ ವಿಚಾರ ಏನಿದೆ, 28ನೇ ತಾರೀಕು ಒಬ್ಬರು ಶ್ರೀಕಾಂತ್ ಅವರು ಮಿಸ್ಸಿಂಗ್ ಆಗ್ತಾರೆ ಸಂಪಿಗೆಯಲ್ಲಿ ಸ್ಟೇಷನ್ ಲಿಮಿಟ್ಸಲ್ಲಿ. ಅಲ್ಲಿ 29ನೇ ತಾರೀಕು ಒಂದು ಮಿಸ್ಸಿಂಗ್ ಕೇಸ್ ಮೇಲೆ ಅಲ್ಲಿ ತನಿಖಾಧಿಕಾರಿಗಳು ತನಿಖೆ ಕೈಗೊಳ್ತಾರೆ. ತನಿಖೆ ಸಮಯದಲ್ಲಿ ವಿಶ್ಲೇಷಣೆ ಮಾಡುವಾಗ ಮತ್ತು ಅವ್ರದ್ದು ಮೂಮೆಂಟ್ ಚೆಕ್ ಮಾಡುವಾಗ ಇವ್ರದ್ದು KR ಪುರಂ ರೈಲ್ವೆ ಸ್ಟೇಷನ್ ಮತ್ತು ಸುತ್ತಮುತ್ತ ಭಾಗದಲ್ಲಿ ಲಾಸ್ಟ್ ಲೊಕೇಶನ್ ತುಂಬ ಬರ್ತದೆ. ಮತ್ತು ಅವ್ರದ್ದು ಅನಾಲಿಸಿಸ್ ಬೇರೆ ಡೀಟೇಲ್ಸ್ ಎಲ್ಲ ಅನಾಲಿಸಿಸ್ ಮಾಡುವಾಗ ಒಬ್ಬರು ಮಾಧವ್ ರಾವ್ ಮೇಲೆ ಅವ್ರಿಗೆ ಸಂಶಯ ಆಗ್ತದೆ. ಮಾಧವ್ ರಾವ್ ಅವರ ಮನೆ ಚೆಕ್ ಮಾಡುವಾಗ ಮನೆ ಅಲ್ಲಿ ಯಾರೂ ಇರುವುದಿಲ್ಲ. ಆ ಟೈಮಲ್ಲಿ ಅವ್ರದ್ದು ಫೋನ್ ಏನು ಬಂದಾಗಿರೋದು ಕ್ರಾಸ್ ಚೆಕ್ ಮಾಡಿ ಅವ್ರಿಗೆ
ಕರ್ಕೊಂಡು ಬರ್ತಾರೆ ಅವ್ನು ಆಂಧ್ರದಲ್ಲಿ ಎಲ್ಲಿ ಬಿಡ್ತಾರೆ ಒಂದು ಕಡೆ ಅಲ್ಲಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಎಲ್ಲ ವಿಚಾರ ಮಾಡುವಾಗ ಏನು ಗೊತ್ತಾಗ್ತದೆ, ಶ್ರೀಕಾಂತ್ರವರು 28ನೇ ತಾರೀಕು ಮನೆಯಿಂದ ಮಾಧವರಾವ್ ಅವರ ಮನೆಗೆ ಹೋಗಿದ್ದಾರೆ. ಅಲ್ಲಿ ಚೀಟಿ ವ್ಯವಹಾರದ ಹಣಕಾಸಿನ ಏನು ಮಾತು ಆಗಿ ಕೋಪದಲ್ಲಿ ಮಾಧವರಾವ್ ಅವರು ಶ್ರೀಕಾಂತ್ಗೆ ಕೊಲೆ ಮಾಡಿರ್ತಾನೆ. ಕೊಲೆ ಮಾಡಿಕೊಂಡು ಆಮೇಲೆ ಅವತ್ತು ಲೇಟ್ ನೈಟ್ ಇವತ್ತು ಬಾಡಿ ಶ್ರೀಕಾಂತ್ ಅವರ ಬಾಡಿ ಕಟ್ ಮಾಡಿ ಪಿನಾಕಿನಿ ನದಿ ಕಡೆ ಕಾಡುಗೋಡು ಲಿಮಿಟ್ಸಲ್ಲಿ ಅವತ್ತು ಅಲ್ಲಿ ಹೋಗಿ ಸಪ್ರೇಟ್ ಸಪ್ರೇಟಾಗಿ ಅಲ್ಲಿ ಡಿಸ್ಪೋಸಲ್ ಮಾಡಿರ್ತಾರೆ. ಸೊ ಈ ವಿಚಾರವಾಗಿ ಸಂಪಿಗೆಯಲ್ಲಿ ಇನ್ಸ್ಪೆಕ್ಟರ್ ಅವರು ನಮ್ಮ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟು ನಾವು ಈ ಕೇಸ್ ತನಿಖೆ ಕೈಗೊಂಡು ಆರೋಪಿಗಳನ್ನು ವಶಕ್ಕೆ ಪಡೆದು ಆಮೇಲೆ ಅವನು ಪೊಲೀಸ್ ಕಸ್ಟಡಿ ತಗೊಂಡು ತನಿಖೆ ಮುಂದೆ ಬರ್ತಿದ್ವಿ. 3 ದಿನ ಅಟೆಂಪ್ಟ್ ಮಾಡಿದ್ದೀವಿ ಇವರು ಬಾಡಿ ಹುಡುಕೋದಕ್ಕೆ. ಪ್ರಯತ್ನ ಇನ್ನೂ ಸುದೀರ್ಘವಾಗಿ ನಡೀತಾ ಇದೆ, ಹಾಗೂ ಇನ್ನೂ ನಮಗೆ ಬಾಡಿ ಸಿಗಲಿಲ್ಲ. ಅದು ಇನ್ನೂ ಹುಡುಕ್ತಾ ಇದ್ವಿ ಮತ್ತು ಮುಂದೆ ನಮಗೆ ಕಂಟಿನ್ಯೂ ಆಗಿದೆ. ಸರ್, ಕೊಲೆಗೆ ಬರೀ ದುಡ್ಡಿನ ವಿವರ ಮಾತ್ರ ಕಾರಣ? ಈಗ ಸದ್ಯಕ್ಕೆ ವಿಚಾರ ಮೇಲೆ ಮೇಯ್ನ್ ಕಾರಣ ದುಡ್ಡದೇ ಇದೆ, ಮತ್ತು ಇನ್ನೂ ಕಾರಣ ಅಲ್ಲಿ ಆರೋಪಿಗಳು ಬೇರೆ ಕಾರಣಗಳು ಹೇಳ್ತಾ ಇದ್ದಾನೆ. ಬಟ್ ಅದ್ರ ಬಗ್ಗೆ ಇನ್ನೂ ನಾವು ಕೂಲಂಕುಷವಾಗಿ ಫಸ್ಟ್ ತನಿಖೆ ಮಾಡಬೇಕು. ಯಾಕೆ ಏನಾದರೂ ಅಕ್ರಮ ಸಂಬಂಧ ಬಗ್ಗೆ ಏನಾದರೂ ಮಾಹಿತಿ ನಿಂತ್ಕೊಂಡು ಬಂದಿದೆ, ಅದನ್ನು ವೆರಿಫೈ ಆಗಿಲ್ಲ. ಅದು ವೆರಿಫೈ ಮಾಡಿ ಆಮೇಲೆ ನಾನು ಪಕ್ಕ ಇದ್ದೀನಿ. ಸರ್, ಇದೇನು ಪ್ರೀ ಪ್ಲ್ಯಾಂಡಾ ಇಲ್ಲ ಅವತ್ತು ಸಡನ್ ಪ್ರೊವೊಕೇಶನ್ ಆಗಿ ಏನೋ ಆಗಿರೋದ? ಇದು ಪ್ರೀ ಪ್ಲ್ಯಾನ್ ಥರದ ಸದ್ಯಕ್ಕೆ ಕಂಡು ಬರ್ತಾ ಇಲ್ಲ. ಯಾಕೆಂದ್ರೆ ಹಣಕಾಸದ ವಿಚಾರ ಇವರ ಮಧ್ಯದಲ್ಲಿ ಇತ್ತು, ಮತ್ತು ಪರಿಚಯನೇ ಇತ್ತು ಇವರು. ಸೊ ಈ ಹಣಕಾಸು ವಿಚಾರವಾಗಿಯೇ ಅವನು ವಿಕ್ಟಿಮ್ ಅವತ್ತು ಇವ್ನ ಮನೆಗೆ ಹೋಗಿದ್ದಾನೆ. ಅವಾಗ ಅಲ್ಲಿ ಮಾತುಕತೆ ಮಾತಾಗಿ ಕೋಪದಲ್ಲಿ ಇವನು ಕೊಲೆ ಮಾಡಿದ್ದಾನೆ. ಸರ್, ಈ ಘಟನೆ ನಡೆದಾಗ ಮನೇಲಿ ಯಾರೂ ಇರಲಿಲ್ಲ, ಕೇವಲ ಮಾಧವರಾವ್ ಒಬ್ಬರೇ ಇದ್ರ? ಮಾಧವರಾವ್ ಮತ್ತು ವಿಕ್ಟಿಮ್ ಶ್ರೀಕಾಂತ್ ಅವರು ಇಬ್ಬರೇ ಇದ್ರು, ಬೇರೆ ಯಾರೂ ಇರಲಿಲ್ಲ. ಈಗ ಆರೋಪಿ ಇರೋರು ಬೇಸಿಕಲಿ ಗಾರೆ ಕೆಲಸ ಮಾಡ್ಕೊಂಡಿದ್ದಾನೆ. ಮತ್ತೆ ಅವನು ಯಾರು ತೀರ್ಕೊಂಡಿದ್ದಾನೆ ನೋಡಿದ್ರೆ ಚೀಟಿ ವ್ಯವಹಾರ ಶುರು ಮಾಡಿದ್ದ. ಯಾಕೆ ಮೂಲತಃ ಇಬ್ಬರು ಆಂಧ್ರವರು ಅವ್ರ ಪರಿಚಯನೂ ಆ ರೀತಿಯಾಗಿ ಚೀಟಿ ವ್ಯವಹಾರ ಮಾಡಿದ್ರು. ಮತ್ತೆ ತೀರ್ಕೊಂಡಿರೋರು